Sony A7 Mark IV. So on the body, dream with it. So camera that put on the dream complete at the so, then na worth about the yeth ippunu gift one place. Nu gada gada the nanji tripod. Hello, Mathe Namaskara. Kausi Talks YouTube channel Mathe Namaskara. Inchana Salmela. So, nigle in camera dittana. I am going to unbox the video. So guys, and camera vandu so reveal aapna Sony A7 Mark IV camera inkundu 8 rupay dikkanna inko chulu offer dikkadan 2,06,000 ittene so body only body 1,85,000 ink dikkadan anta ink offer dikkadan andu so mast khushi aadane ink so open mark pa Tantadan! Sony A7 Mark IV. So, on the body, two old guys. I have a dream with the camera. I have red lens purchase month there. And on the dream lens anyway, Sigma lens 1.4 85mm. Then but open up starting. So guys, anyway, and a dream lens 85mm. 1.4 sigma lens, 1.4 sigma lens, and the dream lens in the panel. So then na worth batu the yeth ippunu gift manle. So shock avan ilage. Then worth batu 75,000 undu kaal onji lens ge. So thunaga fun elliyo jilu. Anga mast rate puru undu mast. So ni nama vanga paniyara amount puru. Kudanji lens undu onji lens 85mm da tamron tagla lens 28 75mm da 2.8f da so ondu kit lens ondu wedding the indoor da function shoots bring almost use aapnu so sadharana inga almost inga ee lens cover aapnu cover man podi so tamron tagla then worth battu da kena ana shock aavu 66000 aapnu dik kali onji lens ge so tuvali and open man pe enchodan tan tan inda tuvali guys kit lens nen konj bari aasithana camera lens epodunu 2.8 adha nen ku undu use aapundu so undan theerata red lens and camera to the next hold the one on the hard disk so the storage is 1 TB full up the shoot plate just the storage board and chain extra 2 TB that on the hard disk two guys no open up photo videos any பண்ண என்ன பூரக்ல ஐடி இது வரதான்னு பண்ணி கண்ட இம்பார்ட்டன்ட் கிளத ஐத்தனை என்ன பண்ணி ஐடி தே வரதான்னு அமௌண்ட் புக லாஸ்ட் கே நீ ஏத்த அமௌண்ட் ஆனது நீ கிட்ட பண்ணி ஷேர் மல்ப ரைட் தால இந்த தால வந்து இஞ்சி கரம் பிட்ட இன்ன நீ குஷி விசார பண்ணா நீங்க சத்திய அந்த பிரைன் கொஞ்சம் ஆஃபர்ட் திக்கனா சோனி ஹெட்போன் சோலி गाइस பண்ண தென்ன வந்து பண்ணி பேந்து ஃப்ரீ திக்கனா தால தென்ன அமௌண்ட் பண்ணி 8 ரூபாய்க்கு ஃப்ரீ திக்கதன என் கால் இந்த ஃப்ரீ டிக்கெட்னா ஹெட்போன் 10,000 இங்க வந்து ஃப்ரீ டிக்கெட்னா ஓபன் பண்ணேன் இது சாதாரண
ಹೆಡ್ಫೋನ್ ಓಪನ್ ಮಾಡ್ತದೆ ನಮ್ಮ ಜವಾನಿರು. ಸೋರಿ ಗೈಸ್, ಹೆಡ್ಫೋನ್ ಫ್ರೀ ಸಿಕ್ಕಿದೆ ಮತ್ತೆ ಯೂಸ್ ಮಾಡ್ಕೊಳ್ಳಿ. ಬ್ಲೂಟೂತ್ ಯೂಸ್ ಮಾಡ್ತಾರ, ವೈರ್ಲೆಸ್ ಯೂಸ್ ಮಾಡ್ತಾರ. ನಮಗೆ ಸೈಟಿಗೆ ಪಡೆದು ಲಗಡಿ ಬರ್ತದೆ ಜವಾನ್ ಇನ್ನೊಂದು ಟ್ರಿಗರ್ ತೋರಿ ಹಿಂದೆ ಬಣ್ಣ ಕ್ಯಾಮರಾಗೆ ಬಣ್ಣ ಪರ್ಪಸ್ ಯೂಸ್ ಮಾಡ್ತೀವಿ ನಾವು ಲೈಟಿಗೆ. ಸೊ ಲೈಟ್ ಸೆಟ್ ಮಾಡ್ಬೋಣ ಟ್ರಿಗರ್ ಬೋರ್ಡ್ ಹಾಕೊಂಡು ಟ್ರಿಗರ್ ನಮ್ಮ ಪಂಡ ಟ್ರಿಗರ್ ಇದು ಮಾಡ್ಬೋದು ಓಪನ್ ಅಂತ ಉಪಯೋಗೊಂಡ. ಅಂತೇ ವಿಡಿಯೋ ಇಷ್ಟ ಲೈಕ್ ಮಾಡ್ಬೇಡ, ಸೈಟ್ ಒಂದು ಬೆಲ್ ಬೆಲ್ ಐಕಾನ್ ಉಂಟು ಇನ್ನೊಂದು ಸೈಟ್ ಜಸ್ಟ್ ಒಂದು ಕ್ಲಿಕ್ ಮಾಡಿಸಲ ನನಗೆ ಪ್ಲೇಸ್ ತೋರಿ 2XT ಟ್ರಿಗರ್. ಇನ್ನೊಂದು ಟಫ್ ಕಾರ್ಡ್ 64 GB ರ್ಯಾಮ್ನ ಸೋನಿ ಟಫ್ ಕಾರ್ಡ್ 300 MBS ತೋರಿ ಗೈಸ್. ಐನ ಓಪನ್ ಅಂತ ಐನ ಅವಳ ಮುಳ್ಳುಂಡು ಟಫ್ ಕಾರ್ಡ್ ನಮ್ಮ ಸೈಟ್ ಏನ್ ಚೆಪ್ಪಲ್ಲ ಇಂಚ ಪತ್ತನಾಗ ಸೈಟ್ ಇಂಚ ಬರ್ತಾಳು ಡ್ರೆಸ್ ಪತ್ತೆ ಐತಿ ತೋರಿ ಟಫ್ ಕಾರ್ಡ್ ಅಂದ್ರೆ 64 GB ಕೂಡ ನಿಮ್ಮ ಮೆಮರಿ ಕಾರ್ಡ್ ಇದೊಂದೆ ಕಾರ್ಡ್ 128 GB. ಸೊ ರೆಡ್ ನಮ್ಮ ಆಲ್ರೆಡಿ ಪಂಡ ರೆಡ್ ಬೋರ್ಡ್ ಆಗ್ತದೆ ನಮಗೆ ಒಂದು ಸ್ಟೋರೇಜ್ ಫುಲ್ ಅಂತ 64 GB ಆ ಟಫ್ ಕಾರ್ಡ್. ನೆಕ್ಸ್ಟ್ ಒಂದು ಮೆಮೊರಿ ಕಾರ್ಡ್ 128 GB ದ ತೋಲಿ ಗೈಸ್. ಇಂತೋಲಿ ಯುವಿ ಫಿಲ್ಟರ್ ಪಂಡ ಲೆನ್ಸ್ಗೆ ಸೇಫ್ಟಿ ಆತ ಇಪ್ಪಡು ಒಂದು ಯುವಿ ಫಿಲ್ಟರ್ ಪಾಡ್ತಾರೆ ಪಂಡ ಅವನಿಗೆ ಗೊತ್ತಿಪ್ಪ ಸಾಧಾರಣ ಅದಕ್ಕೆ ಒಂದು ಸೇಫ್ಟಿಗೊಂದು ಯುವಿ ಫಿಲ್ಟರ್ ಯೂಸ್ ಮಾಡ್ತಾರೆ. ಕೂಡ ಪ್ರೊಡಕ್ಷನ್ ಮ್ಯಾಗ್ ಪಂಡ ಎಡಿಗೆ ಯೂಸ್ ಮಾಡ್ತಾರೆ ಮ್ಯಾಗ್ ಪಂಡ ಫೇಸ್ ಹೈಲೈಟ್ ಆವಡ. ಸೊ ಜಾಸ್ತಿ ಜನ ಇರ್ತಂಡ ಹೈಲೈಟ್ ಮಾಡ್ಕೊಂಡು ಮ್ಯಾಗ್ ಕೂಡ ಎಲ್ ಸಿ ಉಂಟು ಗೈಸ್ ಎಲ್ ಸಿ ಲೈಟ್ ಎಲ್ ಸಿ. ಸೊ ಹೆಂಗಿತ ಫೇಸ್ ಈತ ಕ್ಲಿಯರ್ ಆತು ಓದಿಡ ಎಲ್ ಸಿ ಯೂಸ್ ಮಾಡ್ತದೆ ತೂವಲ್ಲಿ ಅಲ್ಪ ಒಂದು ಸೈಡ್ ತಪ್ಪವೆ ಚಂದ ಇನ್ನು TT ಪ್ಲಾಸ್. ಸೊ ಫಂಕ್ಷನ್ಗೆ ಸಾಧಾರಣ ಫಂಕ್ಷನ್ ಸೂಟ್ ಯೂಸ್ ಮಾಡ್ತಾರೆ ಉಳ ಇಕ್ಕೊಂಡ ಲೈಟಿಗೆ TT ಪ್ಲಾಸ್ ಒಂದು ಓಪನ್ ಅಂತ ತೋಲಿ ಗೈಸ್. ಕುಡಂಜಿ ಬ್ಯಾಗ್ ಲಾಸ್ಟ್ ಫೈನಲ್ ಪಂಡ ಬ್ಯಾಗ್ ಆಲ್ಮೋಸ್ಟ್ ಬೋರ್ಡ್ ನಮಗೆ ಗಟ್ಟಿದ ಬ್ಯಾಗ್ ತಂದೆ ಓಪನ್ ಉಂಟು ಅದಕ್ಕೆ ಪಂಡ ಇದಕ್ಕೆ ಜಿತ್ತೆ ಸದ್ಯ ಕ್ಲೀನಿಂಗ್ ಕಿಟ್ ಉಂಟು ಬ್ಯಾಟ್ರಿ ಚಾರ್ಜ್ ಆದ್ವಿ ಚಾರ್ಜ್ ಇದ್ ನಾವು ಕೂತುವಲ್ಲಿ ನೀವು ಬ್ಯಾಟ್ರಿ ಕೂತಿದ್ದಾನೆ ತೊಗೊಂಡಿದ್ದಲ್ಲ ಬ್ಯಾಟ್ರಿ ಹಿಂದೆಂಕ ಪಂಡ ಫ್ರೀ ತಿಕ್ಕದನ ಬ್ಯಾಟ್ರಿ ಸೋನಿದಂಗಲ ಕುಡಂಜಿ ಗೈಸ್. ಒಂದು ನಮ್ಗೆ ಆಲ್ಮೋಸ್ಟ್ ಯೂಸ್ ಹಾಕೊಂಡು ಬ್ಯೂಟಿ ಬಾಕ್ಸ್ ನಾನು ಓಪನ್ ಮಾಡ್ತೆ. ಬ್ಯೂಟಿ ಬಾಕ್ಸ್ ಸೂಜಿ ಬಾರಿಂಗ್ ಆಲ್ಮೋಸ್ಟ್ ಫಂಕ್ಷನ್ ಪಂಡ ಯೂಸ್ ಮಾಡ್ತೇನೆ ಒಂದೇ ಬ್ಯೂಟಿ ಬಾಕ್ಸ್ ಸೇರತ್ತ ಇಂದು ಹಂಗೆ ಕೊಂಚ ಫ್ರೀ ಸಿಕ್ಕದನ ಕ್ಯಾಮರಾ ದೊಟ್ಟಕ್ಕೆ ಸೋನಿ ಬಾಡಿ ದೊಟ್ಟಕ್ಕೂ ಹೆಂಗೆ ಫ್ರೀ ಸಿಕ್ಕದನ ಬ್ಯಾಗ್ ಕಟ್ಟಡ ಇನ್ನು ಆಲ್ಮೋಸ್ಟ್ ಪಾಡ್ಬಾರ್ದು ತೋರಿಸ್ ಬೆಳಗ್ಗೆ ಅದು ಬೆನಿಫಿಟ್ ಅದಕ್ಕೆ ಪೊಲಿಂಚ ಇಂಚ ಬರ್ತಂದು ತೋರಿ ಪಂಡ ಸದ್ಯ ಒಂದು ಎಲ್ಲಿ ಎಲ್ಲಿ ಶೂಟ್ ಇದ್ದ ಲೆನ್ಸ್ಲ ಕ್ಯಾಮರಾ ಖಾಲಿ ಕ್ಯಾಮರಾ ಲೆನ್ಸ್ ಎಲ್ಲ ಬಾಡ್ದು ಬಾರ ಬ್ಯಾಗ್ ಯೂಸ್ ಮಾಡ್ಕೊಡ್ತೀನಿ ಮಲ್ಲ ಗೈಸ್. ಇಂದಾದ ಬಣ್ಣ ಒಂದು ಹಾಕ್ಯಾರ ಬಣ್ಣ ಅದೊಂದು ಬ್ಯೂಟಿ ಬಾಕ್ಸ್ ತಿಕ್ಕಾವಡ ಸ್ಟ್ಯಾಂಡ್ ಯೂಸ್ ಮಾಡ್ಕೊಡ ನಮ್ಮ. ಸೊ ಒಂದು ಸ್ಟ್ಯಾಂಡ್ ಹೆವಿ ಸ್ಟ್ಯಾಂಡ್ ಒಂದು ಉದ್ದಲ್ಲ ಹಾಕೊಂಡು ಉದ್ದಲ್ಲ ಹಾಕೊಂಡು ನಮಗೆ ಎಂಚ ಕೂಡ ಅಂಜನಿ ಮನೊಳ್ಳಿ ಒಂದಲ್ಲ ಆಲ್ಮೋಸ್ಟ್ ಫೋಟೋಗ್ರಾಫರ್ಸ್ ಯೂಸ್ ಮಾಡಿ ತೂತಿಪ್ಪ ನಿಗ್ಲ ಆಲ್ಮೋಸ್ಟ್ ಸ್ಟ್ಯಾಂಡ್ ಬ್ಯೂಟಿ ಬಾಕ್ಸ್ ಕೂಡ ಒಂದು ಗದ್ದೆ ಗದ್ದೆ ಹತ್ತು ಒಂದೊಂದು ಟ್ರೈಪಾಡ್ ವಿಡಿಯೋ ಕೂಡ ವಿಡಿಯೋ ಮಾಡ್ಪಾರ ಇತ್ತನ ಫೋಟೋಲ ಮಾಡ್ಪಾರ ಆಗ್ಬೋದು ವಿಡಿಯೋ ಮಾಡ್ಕೊಡಿತ್ತು ನಂಗೆ ಟ್ರೈಪಾಡ್ ಯೂಸ್ ಆಗ್ಬೋದು ತೋರಿ ಡಿಜಿಟ್ಯಾಕ್ನಾಗಲ್ಲ DTR 2520. ಸೊ ಒಂದು ಫುಲ್ ಮ್ಯಾನ್ ತೋಲಿ ಸೆಟ್ಟಿಂಗ್ ಕೂಡ ಒಂದುಂಡು ಮೀಟರ್ ಪುರ ಉಂಡು ವಾಟರ್ ಸೆನ್ಸರ್ ಪುರ ಉಂಡು ತೋಲಿ ಮುಂಪ ವಾಟರ್ ಸೆನ್ಸರ್ ಒಂದು ಏನು ಅದನ್ನು ಆಲ್ಮೋಸ್ಟ್ ತುಯ್ಯೆ ಸದಾ ನಿಂಗೆ ಸರಿ ಮಲ್ಲ ಅಂದು ಒಂದು ಆತು ಹೆಂಚ ಹೆಂಚ ಅಂದು ತೂ ನಾನು ಯೂಟ್ಯೂಬ್ ತೂತೇನು ಕಲ್ಪಡತ್ತೆ ಹೆಂಚ ಅಂದು ಬಟ್ ಏನು ಯೂಸ್ ಮಾಡ್ತಿದ್ದೆ ನೋಡ ತುಕ ಮುದ್ದಿಪ್ಪೇನೆ ಗೈಸ್. ಕೂಡ ನಿಂದು ಗೋಡಕ್ಸ್ AD 200 ಲೈಟ್ ಏನು ಸ್ಟಾರ್ಟಿಂಗ್ ಇದೆ ಫಸ್ಟಿಗೆ ಇದೆ ಮುರೆಂಟ್ ತಂದೆ ಸ್ಟಾರ್ಟಿಂಗ್ ಇದೆ ಸೊ ಅದನ್ನು ಓಪನ್ ಅಂದ್ಬಿಟ್ಟು ಆಲ್ಮೋಸ್ಟ್ ಏನು ಸದಾ ಯೂಸ್ ಮಾಡ್ತದೆ
AD200 light guys ಇದು ಪಂಡ ಬ್ಯೂಟಿ ಬಾಕ್ಸ್ ಗೆ ಸಾಫ್ಟ್ ಬಾಕ್ಸ್ ಗೆ ಅಂಡ್ ದೆನ್ ಪಾಡ್ದು ಪಂಡ ಲೈಟ್ ಸಬ್ಜೆಕ್ಟ್ ಮೇ ಇದು ಬರ್ನ ಸೋ ಲೆಟ್ಸ್ ಗೋ ನೋ ಉದ್ದೇಶ ಅದು ಯೂಸ್ ಮಾಡ್ತಾರೆ ಅಂದ್ರೆ ಲೈಟ್ ಬ್ಯೂಟಿ ಬಾಕ್ಸ್ ಗೆ ಯೂಸ್ ಮಾಡ್ತಾರೆ ದೆನ್ ನಾ ವರ್ತ್ ಬತ್ತು 25,000 ಆಗುತ್ತೆ ನನ್ನ ಕಾರ್ ಇದೆ ನನ್ನ ಲೈಟ್ 8200 ಇದೆ ಸೋ ದಟ್ ಲೈಫ್ ಇಸ್ ಗೋಯಿಂಗ್ ಟು ಗೋ ಇಟ್ ಕಾರ್ ಆಗುತ್ತೆ ಸೋ ಒಂದು ಬ್ಯಾಟರಿ ചാർജർ കണക്ട് ഫൈനലി ലാസ്റ്റ് മൊമെന്റ് എത്തുന്ന സോ മല്ല ബാഗ് കൊടുത്ത പൂര സെറ്റപ്പ് ആട്ടാക്കും നമുക്ക് കാലി വഞ്ചി ബാഗ് പതവാറാപ്പിച്ച് അതന്നെ അതിന് എല്ലെ വസ്തു എട്ട് പാടാക്കും സ്റ്റാൻഡ് എട്ട് പാടും സോ ഇത് നമുക്ക് സോ ಅಲರ್ಜಿ ಲೈಟ್ ಇವರೆ ಒಂದು ಬಲ್ಬು ಸೋ ಒಂದು ಆಲ್ಮೋಸ್ಟ್ ಪಂಡ ಸಾಧಾರಣ ಹೀಟ್ ಆತು ಒಂದು ಮೆಲ್ಟ್ ಆಫ್ ಐಕೋಸ್ಕರ ಇಂಟು ಒಂದು ಎಕ್ಸ್ಟ್ರಾ ಬೇಕಂದೆ ಬಲ್ಬು ಪದಿಟ್ಟು ನಾಲ್ ಉಂಟು ಕೂಡ ಕೂಡ ವೀಡಿಯೋ ಲೈಟ್ ಉಂಟು ತೋರಿಪ್ಪ ಗೊತ್ತದ ಕೇಬಲ್ ಎಕ್ಸ್ಟ್ರಾ ಕೇಬಲ್ ಬೋರ್ಡ್ ಆಗ್ತದೆ ನಮಗೆ ಯೂಸ್ ಆಗ್ತದೆ ಫೈನಲ್ ಇಂದು ಕಂಡ ಡ್ರೈ ಕ್ಯಾಬಿನೆಟ್ ತುಂಬಲು ನಮ್ಮ ಕ್ಲಾತ್ ಇವರು ಉಂಟು ಸೊ ಕ್ಯಾಮರಾ ಪೂರ ಕ್ಯಾಮರಾ ಲೆನ್ಸ್ ಪೂರ ಪಾಡ್ದು ಇವರ ಯೂಸ್ ಮಾಡ್ತಾರೆ ಪಣ ಆಂಟಿ ಕೊಡೋದು ಡ್ರೈ ಕ್ಯಾಬಿನೆಟ್ ಮುಜ್ಜಿ ಉಂಟು ಐಟು ಪಾಡ್ತಿ ಇವರ ಅಪ್ಪ ಲೆನ್ಸ್ ಕ್ಯಾಮರಾ ಪೂರ ಪಾಡ್ತಿ ಪಣ ಸ್ವಿಚ್ ಆನ್ ಮಾಡಿ ಇವಳು ಮುಳು ಆನ್ ಮಾಡ್ತೀವಿ ಅಂತೇಳಿ ನೆಟ್ ನಮಗೆ ಟೆಂಪರೇಚರ್ ಪೂರ ಬರ್ಕೊಂಡು ಪಣ ಟೆಂಪರೇಚರ್ ಸೆಟ್ ಆಗೋದು ನಮ್ಮ ಐಟು ಪಂಡ ನಮ್ಮ ಯೂಸ್ ಮಾಡ್ತೋ ಇದ್ದಂಡ ಐಟ್ ದೀವರಾಗ ನಮಗೆ ಪಂಡ ಸೇಫ್ ಫಂಗಸ್ ಪೂರ ಬರ್ಪಿಜಿ ಫಂಗಸ್ ಬರಂಗೆ ಕತ್ತು ಅಂದ್ರೆ ಇದು ಸೇಫ್ ಆದ ಯೂಸ್ ಹಾಕೊಂಡು ದೆನ್ನ ಡೈ ನಮ್ಮ ದೀವಲ್ಲಿ ಕಂಚ ನಮ್ಮ ಯೂಸ್ ಮಾಡೋದು ಎಣ್ಣ ಬರ್ತು ಬರ್ತು 10,000 ಹಾಕೊಂಡು ಎಣ್ಣ ಕಾಲ ಡ್ರೈ ಕ್ಯಾಬಿನೆಟ್ ಸರ್ ಗೈಸ್ ಫೈನಲಿ ತು ಯಾರ ಅನ್ಬಾಕ್ಸಿಂಗ್ ಇಡೇ ಮಲ್ತೆ ಸೊ ಪಂಡ ಪೂರ ಕವರ್ ಮಲ್ತೆ ಆಲ್ಮೋಸ್ಟ್ ನಿಗ್ಲೆಗ್ ಕ್ಯಾಮರಾ ಲೆನ್ಸ್ ಕ್ಯಾಮರಾಗೆ ಸಂಬಂಧಪಟ್ಟ ಪೂರ ಎಣ್ಣೆ ಕವರ್ ಮಲ್ತೆ ಸೊ ತು ಇಷ್ಟ ವಿಡಿಯೋ ಇಷ್ಟ ಮುಂದೆ ಏನಂದಿತ್ತೆ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂಚನೆ ಟೋಟಲ್ ಏನು ಪಂಡ ಟೋಟಲ್ ವರ್ತ್ ಏತ್ ಅಮೌಂಟ್ ಉಂದು ಪಂಡ ಲಾಸ್ಟ್ಗೆ ಫೈನಲಿ ಏತ್ ಅಮೌಂಟ್ ಪಂಡ ನಿಮ್ಗೆ ಒಂದು ಗೆಸ್ ಎಲ್ಲ ಮಂದಿ ಇಪ್ಪಾರ ಪಂಡ ಹಿಂಗೆ ಪೂರ ಸೇರಿದೆ ಟೋಟಲ್ 4,02,000 ಆಗ್ತದೆ ಸೊ ದೆನ್ ತೂನಾಗ ನಿಗ್ಲೇಗೆ ಶಾಕ್ ಆವು ಸೊ ಈ ತುಂಡ ಅಂದ್ರೆ ಪಂಡ ಒಂಜೊಂಜೆ ಅಮೌಂಟ್ ತೂನಾಗ ನಿಗ್ಲೇಗೆ ಏನು ಪಂತ ಒಂಜೊಂಜೆ ಅಮೌಂಟ್ ತೂನಾಗ ಶಾಕ್ ಆದಿಪ್ಪು ಇತ್ತ ಪಂಡ ಟೋಟಲ್ ಈ ತಾತನಂದು ಅಂಚನೆ ಇಂಕ್ ಯೂಟ್ಯೂಬ್ ಏರ್ ಕೂಡ ಸಪೋರ್ಟ್ ಮಾಡ್ತಾರೆ ಅಂಚನೆ ಇಂಕ್ ಏನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಉಂಟು ವಿ ಕೆ ಫೋಟೋಗ್ರಾಫಿ ಅಂದ್ರೆ ಡಿಸ್ಕ್ರಿಪ್ಷನ್ ಪಾಡ್ಪೆ ಅಯ್ನ ಮಾತೇರ್ಲ ಒಂಜಿ ಓದ್ ಫಾಲೋ ಮಾಡ್ಪ್ಲೆ ಅಂಚನೆ ಏರ್ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ತಾರೆ ಪೂರ ಜನ ಅಯ್ನ ಫಾಲೋ ಮಾಡ್ಪ್ಲೆ ಅಂಚನೆ ಸಪೋರ್ಟ್ ಮಾಡ್ಪ್ಲೆ ಬುಕ್ ಅಂಚನೆ ಇದನ್ನೆಲ್ಲ ಫಂಕ್ಷನ್ಸ್ ಶೂಟ್ಸ್ ಕೂಡ ಇರ್ತಾನ ಇಂಕ ಇನ್ಸ್ಟಾಗ್ರಾಮ್ ಐಡಿಗೆ ಮೆಸೇಜ್ ಮಾಡ್ಪ್ಲೆ ಏನು ಅಕ್ಸೆಪ್ಟ್ ಮಾಡ್ತೆ ಸೊ ನಂಬರ್ ಮೆನ್ಷನ್ ಮಾಡ್ತದೆ ತೂವಲ್ಲಿ ನಿಗ್ಲೇ ದಾದನ್ ಡೌಟ್ ದಾದನ್ ಫಂಕ್ಷನ್ಸ್ ಶೂಟ್ಸ್ ಕೂಡ ಇರ್ತಾನೆ ಹಿಂಗೆ ಕಾಲ್ ಮಾಡ್ಕೊಳ್ಳಿ ಇದನ್ನು ಮೆಸೇಜ್ ಮಾಡ್ಕೊಳ್ಳಿ ಏನು ರಿಪ್ಲೈ ಮಾಡ್ಬೇ ಸೊ ಯೂಟ್ಯೂಬ್ ಸಪೋರ್ಟ್ ಮಾಡ್ತಾನೆ ಹಾಕೊಂಡು ಇದು ಎಟ್ಲ ಸಪೋರ್ಟ್ ಮಾಡ್ಬೇಕು ಪ್ಲೀಸ್ ವಿಡಿಯೋ ನೀಡಿಯಾಗೆ ಏನು ಮಾಡ್ತದಲ್ಲ ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಬೇಕು ಶೇರ್ ಮಾಡ್ಬೇಕು ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತಲೇ ಬಾಕಿದಾಗಲಿ ಶೇರ್ ಮಾಡ್ಬೇಕು ಬಾಯ್ ಬಾಯ್.